ನನ್ನ ಪದ್ಯ ಒಂದು ತರಗೆಲೆಯ ಗೋರಿಗೀತ. ಎಲೆ ಮಾತ್ರ ತರಗೆಲೆ ಮಾತ್ರ, ಎಲೆ ಮಾತ್ರ ತರಗೆಲೆ ಮಾತ್ರ, ತೂರಿ ಬರುವಷ್ಟು ಕಿರು ಬೆರಳಷ್ಟು ಕಿರಿದಾದ ಕರುಣಿಯ ಬಾಗಿಲ ಬೆಳಕಿಂಡಿಯೊಳಗಿಂದ ಯಾವ ಗಳಿಗೆ ಏನೋ ಕರುಳ ನಂಟಿನ ನೆಪ್ಪಿಡಿದು ಅಂಥದ್ದೊಂದು ಒಂದೇ ಒಂದು ತೇಲಿ ತೇಲಿ ಬಂತು, ತೂರಿ ತೂರಿ ಬಂತು, ದೂರಿ ದೂರಿ ದುಕ್ಕಲಮ್ಮನ ಎಲೆಗೀತವಾಗಿ. ಕಿವಿಗೂ ಪರೆ, ಕಣ್ಣಿಗೂ ಒಳಗಣ್ಣಿಗೂ ಪರೆ ಪರೆ ಪರೆ, ಮುಟ್ಟಲಾರದ ಕೊನೆ ತಂತುವಿನ ಮನೆಯಾಗಿ ತನ್ನ ಕಣ್ಣನ್ನು ಒಳಗಣ್ಣನ್ನು ತನ್ನೊಳಗಿನ ವಿಷಫಲದ ರಸದಲ್ಲದ್ದಿದ್ದ ಆ ಮನೆಯ ಮುಟ್ಟಲಾರದ ಕೊನೆಯ ಸೂಜಿ ಮನೆಯ ತಾನೇ ಚುಚ್ಚಿ ಚುಚ್ಚಿದರು ಹೇಗೋ ಏನೋ ಇನ್ನೂ ಉಳಿದಿರುವ ಅರೆತೆರೆಗಣ್ಣವ ನಾನು. ಒಂದರ ಬದಲು ಇನ್ನೊಂದು ಕಾಣಿಸುವ ಕೌತುಕದ ಹಾಳಾಗಿದ್ದೆ. ಸೌಭಾಗ್ಯವು ದೌರ್ಭಾಗ್ಯವು ಹೇಗೆ ಹೇಳುವುದು? ಹೇಳಬಲ್ಲವರಾದರೂ ಯಾರು? ಎಲ್ಲಿದ್ದಾರವರು? ಏನಾಗಿದ್ದಾರವರು? ಇರಬಹುದೇ ಹೀಗೂ ತಮ್ಮ ಇರುವಿನೆಲ್ಲೆಗಳ ಮೇಲೆ ಸುರಿಸಿರುವ ಕೆಂಡದ ಮಳೆ ಕಂಡು ಬೆಚ್ಚಿ ಬೆವರಾಗಿ ಮುನಿದಿರಬಹುದೇ? ಮುನಿದು ಘನಮೌನ ತಾಳಿರಬಹುದೇ? ಹೆಜ್ಜೆ ಗುರುತೂ ಇಲ್ಲ ಗ್ರೆನೇಟು ನೆರಹಾಸಿನ ಮೇಲೆ. ಅಂತೂ ಇದಂತೂ ಖಾತರಿ, ಅವರಿಲ್ಲ, ಅವರಿರಬೇಕಾದಲ್ಲಿ. ಕಿತ್ತ ಎಲ್ಲೆಗಳ ನೆತ್ತಿಯಲ್ಲೊತ್ತು ಹೊರಟಿರಬಹುದೇ ದಿಕ್ಕು ದಿಕ್ಕಿಗೆ? ಕಡಲ ವಿಸ್ತಾರ ಅಲೆ ಅಲೆಯ ನೊರೆ ತಿಂದು ಬದುಕುಳಿಯಲು ಕರುಳ ಕರಾವಳಿಗೆ ಸೆರೆಗಾಗಿರಬಹುದೇ ಕೋವಲಂ ಬೀಚಿನಲ್ಲಿ, ಕಾಮಾಟಿಪುರದ ಕೇರಿ ವಲಗೀರಿಗಳಲ್ಲಿ? ಇಲ್ಲ ಇಲ್ಲ ಇಲ್ಲ, ಬುದ್ಧನ ಜೀವಕಾರುಣ್ಯದ ಕಗ್ಗಾಡೆ ಕಣಿವೆ ಕಂದರಗಳ ಗುಹೆ ಗಹಂಗರಗಳಲ್ಲಿ ಜೀವರಾಶಿಯೆಲ್ಲ ಒಂದಾಗಿ ಇರಲೆಂಬ ಅಂಬಲದ ಬದುಕುಳುವ ಘೋರ ತಪಸ್ಸಿನಲ್ಲಿ, ಗಂಗೆ ಮೂಲ ಜೀವಜಲ ಸಮಾಧಿಯಲ್ಲಿ ಇಂತಲ್ಲಿ ನಿಂತಲ್ಲಿ ಇಂತಲ್ಲಿ ನಿಂತಲ್ಲಿ ಕರೆತರುವ ಭಗೀರಥರವರ್ಯಾರು? ಎಲ್ಲಿದ್ದಾರವರು ಈ ಭೂಖಂಡದಲ್ಲಿ? ಅರ್ಜಿತ ಪರಂಪರೆಯ ಅಸ್ಥಿಗಲ್ಲದೆ ಅರಿಸಿ ಜೀವರಸ ಬಳ್ಳಿ ಬದುಕುಳಿವ ಬೇರ ಚಿಗುರಿಗೂ ತಂದರು, ಎತ್ತಿ ತಂದರು. ಅರನ ಮುಡಿಯಿಂದ ಹರಿಹರನ ತೊಡೆಯಿಂದ ನಿಲ್ಲು ನೆಲ ಚಿತ್ತದವಳೇನು ಆ ತಾಯಿ ಗಂಗೆ? ಎದೆ ಭತ್ತದ ಬತ್ತಲ ಹಾಳಾಗಿಸಿ ಎದೆ ಹಾಳಾಗಿಸಿ ಅಳುವ ಕಂದಮ್ಮ ಕುಲಕೋಟಿಗೆ ಮನೆಯುಳಿಸದಿರುವಳೆಯನು ಮೈಮರಿವಿನಲ್ಲೂ ಇಲ್ಲ. ಒಳಬರುವ ಎಲೆದಾರಿ ಚಿಪ್ಪು ಗಟ್ಟಿರುವಾಗ ಇಳಿಯುವುದಾದರೂ ಹೇಗೆ ಎದೆ ಒಳಗೆ ಇಳಿದು ಬಂದರು ಆ ತಾಯಿ ಗಂಗೆ? ಕೈ ಬೀಸಿ ಕರೆಯುತ್ತಿಲ್ಲವೇನು ಚಾಕರೆಯ ಕೆರೆ ಜಗದ ಕೊಳೆ ಕೊಚ್ಚ ಹೇಲು ಉಚ್ಚ ಕೊಳೆತ ಹೆಣ ಹಸ್ತಿ ಚೂರ್ಣ ಒಲೆ ಚಾಂಡಾಲ ಉಸಿಬಿಗೆ ಜಾಡಮಾಲಿ ಕಸಿಬಿಗೆ ಇರುವ ಪರ್ಯ ಹರಿವೊಂದೇ ದಾರಿ ಚಿಗುರ ಎದಹಾಲ ಕಣ್ಣ ಕನಸಿಗೆ ಅಪಾರ ವಿಸ್ತಾರ ಸತ್ತವರೆಲ್ಲರ ಗೋರಿಗಳಿಗೆ. ಎಷ್ಟೊಂದು ದಾರಿಗಳು ಬಂದು ಕೂಡಿವೆ ಇಲ್ಲಿ, ಎಷ್ಟೊಂದು ಜೀವಗಳ ಕೊನೆಯ ನಿಲ್ದಾಣ ಜೀವತಾಣ ಈ ಮಸಣ. ಭಾಗ್ಯ ತಪ್ಪಿ ಇದ್ದು ಇಲ್ಲದವರಾಗಿ ನನ್ನವರೆಲ್ಲ ನೆಲೆ ತಪ್ಪಿ ಅಂಡಲಿ ಎತ್ತಿರಬಹುದಲ್ಲಿ ಇದ್ದಲ್ಲೇ ಇಲ್ಲೇ ನೆಮ್ಮದಿಯ ನೆಲೆಭಾಗ್ಯವಿದ್ದು ಇಲ್ಲದಾದವರು ಬಿಡಿಸುವವರಾರು ಲೆಕ್ಕ ಒಕ್ಕನೆಯ ಕಕ್ಕಂತು. ಯಾಕೆ ಬೇಕು ಯಾಕೆ ಬೇಕು ಇಟ್ಟುಕೊಳ್ಳಲಿ ಬಿಡಿ ಹಕ್ಕುದಾರಿಕೆಯ ಕಿಲ್ಲೆದಾರರು. ನನಗೋ ಇದೋ ಸಾಕು ನನ್ನ ಗೋರಿಯ ದಾರಿಯನೇನು ಗಾಳಿ ನೀಲಿಯಲ್ಲಿ ತೇರಿ ಬಂದ ಈ ತರಗೆಲೆಯ ಗೋರಿ. ಏಳು ತರಗೆಲೆಯೇ ಏಳು, ಏಳು ತರಗೆಲೆಯೇ ಏಳು, ನಿನ್ನ ಗೋರಿಯಲ್ಲಿನ್ನೂ ಬೆಳಗ ದೀಪದ ಬೆಳಕು ಎಲ್ಲಿಂದ ಯಾವ ಕಾರಣದಿಂದ? ಕಣ್ಣ ಚಿಗುರಿನಂತೆ ಕಂಗೊಳಿಸುತ್ತಿದ್ದವಳು ಇಂದೇಕೆ ಈ ಪರಿ ಗರಿಗರಿ ಮುದುರಿ ಗಡಿಗರಿ ಗಿಟ್ಟಿಸಿಕೊಂಡ ಭೂತಾಯ ಮಡಿಲಂತಾಗಿರುವೆ? ದುರಾಸೆ ಬಗೆದ ಗತಿಗೆಟ್ಟ ಗಣಿಯಾಗಿರುವೆ. ಮುದುರು ಸುಕ್ಕುಗಳಲ್ಲಿ ಮರೆಯಬಾರದ ಮರೆತ ದಾರಿಗಳನ್ನದಷ್ಟು ಮುಚ್ಚಿಟ್ಟುಕೊಂಡಿರುವೆ. ನಿತ್ಯ ಪಯಣಿಗರ ಮರೆತ ದಾರಿಗರ ನಡೆ ದಿನಚರಿಗಳನ್ನದಷ್ಟು ಬಚ್ಚಿಟ್ಟುಕೊಂಡಿರುವೆ. ಏಳವ್ವ ಏಳು ಏಳವ್ವ ಏಳು, ಎಲೆತಾಯಿ ಎಲೆಯವ್ವ ಗೌರವ ಗಂಗವ್ವ, ತೇಲಿ ಬಿಟ್ಟಿಲ್ಲವೇನು ನಿನ್ನದೇ ಅಂಗಳದಲ್ಲೊಂದು ಕಿರುಮಿನುವ ಹಣತಿ. ನಿನ್ನ ಒಡಬುಟ್ಟು ಗಂಗೆ ತನ್ನ ಅಂಗೈಯಲ್ಲಿ ಪುಟ್ಟ ಮಗುವೊಂದು ಮಿಣುಕುಗಳ ಬಚ್ಚಿಟ್ಟುಕೊಂಡು ಚಿನ್ನಾಟವಾಡಿದಂತೆ ಆಡಿಸಿ ಆಡಿಸಿ ಅರಗಳಿಗೆ ಆನಂದಿಸಲಿದೆ. ಎಷ್ಟೊಂದು ಮೌನ, ಎಷ್ಟೊಂದು ಮೌನ, ಪಾತಾಳ ಕತ್ತಲು ಕೆನೆಗಟ್ಟಿದಂತೆ. ಯಾರಳುವಿನ ದನಿಯದು? ಕಂದನದೋ ಕಟಕನದೋ ಪುರುಷನದೋ ಕೆಂಪುರುಷನದೋ? ಯಾರದಾದರೆ ಏನು, ಕೇವಲ ಅದೊಂದು ಅಳು, ಅಸಹಾಯಕ ಅಳು ಕೇಳಲೇಬೇಕಿದೆ, ಅಳುವಂತಾಗಿರುವುದೇಕೆಂದು. ಅದೇ ನನ್ನ ಗೋರಿಯ ದಾರಿಗೆ ಡ್ಯೂಟಿಯೂ ಆಗಿರಬಹುದು. ಎಲ್ಲಿಂದ ಕೇಳಿ ಬರುತ್ತಿದೆ ಅದು? ಎಲ್ಲಿಂದ ಕೇಳಿ ಬರುತ್ತಿದೆ ಅದು? ಖಂಡಾಂತರ ಸಪ್ತ ಸಾಗರಗಳ ಆಚೆ ಇಲ್ಲ ಇಲ್ಲಿ ನನ್ನೊಳಗೆ ಕರುಳ ಕವಲಾದ ಒಡವೊಟ್ಟು ಗುಟ್ಟಿನಲ್ಲಿ. ಅಥವಾ ಇರಬಹುದೇ ನನ್ನದೇ ಕ್ರೌರ್ಯದ ಕೈ ಕಿತ್ತಿಸದ ಕುಡಿ ಭ್ರೂಣದ ಕನವರಿಕೆ. ಹೆಬ್ಬಂಡೆಗಳ ಒಡಲೆಲ್ಲಲ್ಲೂ ಜಿನುಗುವ ಜರಿಜಿರುಗಿನಲ್ಲಿ ವೀಣೆಯೋ ರುದ್ರವೀಣೆಯೋ ಕಿನ್ನುರಿಯೋ ಬಾನ್ಸುರಿಯೋ ಯಾವುದೊಂದರಿಯದ ಜುಳುಜುಳುವಿನಲ್ಲಿ ಗುಣಿಗಿನಿಸಿದ ಚರಮಗೀತೆ. ಯಾರದದು? ನನ್ನದೋ, ನೆನ್ನೆಯದೋ, ಇಂದಿನದೋ, ಎಲೆಯದೋ, ತರಗೆಲೆಯದೋ, ಇಲ್ಲೆಲ್ಲರದೋ? ಹೇಳಬಲ್ಲವರೇ ಅವರು? ಎಲ್ಲಿದ್ದಾರವರು? ಮತ್ತೆ ಏಳಿ ಕಣ್ಣಿರಲಿ ಮುಂದಿರುವ ನೂರಾರು ಕಂದರಗಳು ಈಸಿ ಇಂತಿಗೆ ಮಿಲಿಯಾಂತರ ಮನ್ವಂತರ ಕಣ್ಣಿಡು ಅಲ್ಲಿ ರೆಕ್ಕೆ ಕೆಡದು ಕೆಳಗೆ ಬಿದ್ದಲ್ಲಿ ಅಲ್ಲಿಲ್ಲವೇನು ನಿನ್ನ ಗೋರಿಯ ಚಹರೆ? ಊತಲ್ಲಿ ಎರವ ತಾಯಿಯ ಹೂತೇರು ಚಕ್ರ
ರೆಕ್ಕೆ ಇದ್ದು ಎರವ ಪಕ್ಷಿಯಾಗಿ ಉಳಿದ ಆ ದೊಡ್ಡವನ ಡಾಕ್ಯುಮೆಂಟರಿ ಕಣ್ಣೆದರು. ಈಗ ಈಗಳಿಗೆ ನೋಡಲ್ಲಿ ಕಣ್ಣೆತ್ತಿ ಎದುರಿಗೆ ಕಂಡರೂ ಕಣ್ಣೀತು ಸುಡುಗಾಡು ಶವಯಾತ್ರೆ ಅಗೋಚರ ಆಣತಿ. ಅದು ಒಡೆಯನ ತನ್ನ ಆಳಿಗೆ ಆದೇಶಿಸುವಂತೆ ಯಾರಿಗೂ ಎಂದಿಗೂ ತಲೆಯನ್ನೇ ಬಾಗುವುದಿಲ್ಲವೆಂದು ನಂಬಿ ಬೀಗುತ್ತಿರುವವನಿಗೆ ಆದರೂ ಅಗೋಚರವಲ್ಲವೇ ಬಂದ ಮೂಲ. ಅದಕ್ಕೆಂದು ನಂಬಿಯೂ ನಂಬಿದಂತೆ ನಂಬಿದ ಗಳಿಗೆಯ ನಂಬಿಕೆ ದಡಗಳನ್ನು ಕೂಡಿಸಿಕೊಂಡು ನಂಬದಿದ್ದರೂ ನಂಬಿದವನಂತೆ ನಟಿಸಿದೆ. ಆಹಾ ಬಿತ್ತು ಆಹಾ ಬಿತ್ತು ಬಿತ್ತೋ ಬಿತ್ತು ನೆತ್ತಿ ಸೀಳುವಂತೆ ಹುಲಿಯ ಪಂಜದ ಹೊಡೆತ. ಚಿಂದೆ ಚೂರಾಗಿ ಚೆಲ್ಲಾಡಿ ಪರಿಚಯ ಆಯಿತು ಇದ್ದ ಅಸ್ಥಿ ಸಮಸ್ತ. ಮುಡಿಯುವ ಮಲ್ಲಿಗೆ ಬಣ್ಣದ ಮಿದುಳು ತುಣುಕುಗಳು ಚೆಲ್ಲಾಡಿವೆ ಎಲ್ಲೆಲ್ಲೂ. ಯಾರ ಕೈಯದು? ಗಾಳಿ ಬೀಳಿಯದು, ರಸಸಿದ್ಧ ಮಾಯದು, ಎತ್ತವನದೋ ಮುತ್ತಜ್ಜನದೋ, ಇಲ್ಲ ಅವರಜ್ಜ ಅಜ್ಜ ಅಜ್ಜ ಜಗದಜ್ಜನದು. ಕಡಿದ ಸೂಳು ಸೂಳು ಕೂಡಿಸಿ ಒಂದಾಗಿಸಿ ಬಿಡುವುದೇ? ಚೋದ್ಯವಲ್ಲದ ಚೋದ್ಯ ನಿಜವಾಗಿ ಎದ್ದು ನಿಲ್ಲುವುದೇ? ಇದು ಭಾಗ್ಯವೋ ದೌರ್ಭಾಗ್ಯವೋ ಕಡು ಚೋದ್ಯವೋ ಹೇಳಬಲ್ಲವರ್ಯಾರು? ಅಂತೂ ಅಳತಿನ ಹರಿಹಂಚು ಸರಿದು ಕಂಡಾಂತರ ಅರಿವ ನದಿಗಳು ಚೆದರು ದಿಕ್ಕುಗೆಟ್ಟು ದಿಕ್ಕಾಗುವಂತೆ ಮುಕ್ಕಾಗದಂತೆ ಕವಿದ ಮಂಜಿನ ಬೆಟ್ಟಗುಡ್ಡಗಳ ಒಳಲಾಗುವಂತೆ ಆನಂದಮಯ ಕನಸೊಂದರ ಬೀಜ ಬಿತ್ತು. ಬಿತ್ತೋ ಬಿತ್ತು ಬಿತ್ತ ಚಿತ್ತ ಪಾತಳೆಯ ಗೊಬ್ಬರದ ಗುಂಡಿಯಲ್ಲಿ ಮೊಳೆತು ಚಿಗಿತು ಅತ್ತಿ ಅಷ್ಟಗಲ. ತಿಪ್ಪೆತಾಯಿಯ ಮಡಿಲ ರಂಗವಲ್ಲಿ ದೀಪ ಇಟ್ಟವರಾರು ಗುಡಿ ದೀಪ ಇಟ್ಟವರಾರು. ಈ ರಂಗವಲ್ಲಿಯ ಎಲೆಬಲ್ಲಿಗೆ ಎದೆಯೊಳಗೆ ಬಹುತೆ ಗಾತ್ರದ ಹೂವು ಬಳ್ಳಿ ಬಳ್ಳಿಯ ಕವಲಿಗೆ. ಆಗ ಕೇಳಿಸಿತು ಮತ್ತದೇ ದನಿ ಪಿಸುಮಾತಿನ ಕೊಳಲು ಮಂದ್ರದಲ್ಲಿ. ಹೇಳುವುದೇ ಬೇಕಿರಲ್ಲ ನಾನೇ ನೋಡಿದೆ ಕಣ್ಣ ನೆತ್ತಿ, ನಾನೆಂಬ ಎಣಗಟ್ಟಿದ ನೆನಗಟ್ಟದ ನೆತ್ತಿಯ ಕೊಪ್ಪಿನ ಬೇರೂ ಗೆದ್ದೆ. ಅಲ್ಲಿತ್ತು ನನ್ನ ಗೋರಿ ದಾರಿಯ ಗುರುತು. ನೋಡಿದಷ್ಟು ಗೋರಿಗಳು ಅಲೆಯಲೆಯಲ್ಲಿ ತೇಲಿ ಬರುವ ರಾಶಿ ರಾಶಿ ಎಣದ ಬಣವೆಗಳು ಗೋರಿ ತೆಪ್ಪಗಳು. ಬಿಸಿಗುಟ್ಟಿತು ಎದೆದನಿ ಯಾಕೆ ಬೇಕು ಗೋಚರ ಗೋರಿಗಳ ಗೋಜು ನಿನಗೆ? ಎಲ್ಲಿದ್ದರೇನು ಎಲ್ಲಾದರೇನು ಕೊಳೆತು ಗೊಬ್ಬರವಾಗುವ ಪರಿಗೆ ಅರಿವಾಗಿಸಿಕೋ ನಿನ್ನ ಜತೆಗಾರನ ಗೋರಿಯ ಇರುವ. ಆಗ ನಿನ್ನದು ಅಲ್ಲೇ ಗೋಚರ. ಕಿವಿಗೊಟ್ಟೆ ಕಣ್ಗೊಟ್ಟೆ ಎದೆಯ ಒಳಗನಿಗೆ ಕಣ್ತೆರೆದೆ. ಹರೇ ನಾನು ಒಬ್ಬಂಟಿ. ನನ್ನ ಜತೆಗಾರರಲ್ಲಿ ಈಗ ಈಗಳಿಗೆ ನನ್ನೊಂದಿಗಿದ್ದವರು, ನನ್ನೊಂದಿಗೆ ಹುಟ್ಟಿ ಬೆಳೆದವರು, ಜತೆಗೂಡಿ ನಡೆದವರು ದಾರಿ ತಪ್ಪಿದ್ದು ಹೇಗೆ? ಎಲ್ಲಿ ಒಬ್ಬರೋ ಎಲ್ಲರೋ ಏಳಬಲ್ಲವರ್ಯಾರು? ಏನಾದರೇನಂತೆ ತರವಲ್ಲ ಒಬ್ಬಂಟಿ. ಹೂಬನದ ಕನಸಿನ ಬೆಂಕಿ ದಾರಿಯಲ್ಲಿ ಯಾರೇ ಇರಲಿ ಒಬ್ಬಂಟಿ ಯಾಕಾಗಬೇಕು? ಏನಾದರಾಗಿರಲಿ ಇರುವಿಗೂ ಭಾರವಾಗದ ಬದುಕ ಭಾರವನ್ನೆನಿಸುವುದೇಕೆ? ಉಳಿವ ದಾರಿಯ ಬಯಸಿ ಕಾತರವನೆ ಕೈಯಾಗಿಸಿಕೊಂಡು ಬಗೆದ ನನ್ನೆದೇನು ನಾನೇ. ನನ್ನೊಳಗೆ ಮುಚ್ಚಿ ಮರೆಯಾದ ದಾರಿಗಳ ಗುರುತರಿಯರು ತಪ್ಪೋ ಸರಿಯೋ ಗೋರಿಯಾಗಿಯುವುದನ್ನು ಬಿಟ್ಟು ಇನ್ನೇನನ್ನು ಉಳಿಸಿದ್ದೇವೆ ಚರಿತ್ರೆಯ ಸಂಪತ್ತಿನಲ್ಲಿ. ದೋಚಿ ಖಾಲಿ ಖಜಾನೆ ಗೋರಿಗಳ ಮೇಲೂ ಅಗದಷ್ಟು ಪದರು ಅಸ್ಥಿ ಪಂಜರ ಬಣವೆ ವಜ್ರ ವೈಡೂರ್ಯ ಒಡವೆ. ಇರಬಹುದು ಅರಬ್ಬಿನ ರುಬ್ಬಿದ ತೊತ್ತಿನ ಕರಿಯರ ರಕ್ತ ಮಾಂಸ ಬೆವರು ಬದುಕು. ಮಸಾಲೆ ಬೆರೆಸಿ ನಕ್ಕು ಬದಲ್ಲ ಅಳಿದುಳಿದ ಆರಚಿ ಬೆಟ್ಟ ಅದ್ದಿ ಬಾಯಿಗಿಟ್ಟು ಚೀಪಿ ಚಿಪುತ್ತ ಉಲಿಭಾವ ಬಂದು ಕುಣಿಯಬಹುದಲ್ಲ ಉಲಿವೇಶ ಮಾರಮ್ಮ ಅಬ್ಬೆ ಹರಿದಿನಗಳಲ್ಲಿ. ಅಥವಾ ರೂಪಗನ ಮಾನವ ತಳಿಯ ಬೆನ್ನೆಲುಬಿನ ಮೂಳೆ ಮತ್ತೆಗಳಲ್ಲಿ ಅಡಗಿದ್ದ ಸುಗಂಧಕ್ಕಾಗಿ ಹಿಟ್ಲರ್ ನಡೆಸಿದ ಮಾನವಾತ್ಯ ಪ್ರಯೋಗ ಗುರುಕುಲ ರಸರಹಸ್ಯ ವಿದ್ಯೆಗಳ ಕಲಿಕೆಯಲ್ಲಿ. ಇಲ್ಲೇ ಈ ನೆರವರೆಯಲ್ಲಿ ಸಿಂಹಳದ ಟೀ ತೋಟಗಳ ಕೂಲಿಗೆ ಕಾಶ್ಮೀರದ ಕಾವಲಿಗೆ ತಂಡೋಪತಂಡ ತೆರಳಿ ದಾರಿಯ ದಣಿವ ನೀಗಲಾಗದೆ ಹಸಿವಿದ ಕೂಳಿಗೆ ಕಾಣಲಾಗದೆ ಕುಸಿದ ಕೂಲಿಗಳ ಅಸ್ಥಿಪಂಜರ ಎಗ್ಗಲ್ಲು ಮೈರು ಗುರುತುಗಳು. ಹಾಗೆಯೇ ಹೊರಗಿರಬಹುದು ಅದೇ ಭಂಗಿಯಲ್ಲಿ ಮುಗುಳಿಗೆ ಒಂದು ಗೇಯಿಸಬಹುದಲ್ಲ ಅಗಲಿಗಳು. ಆಹಾ ಆ ಅರಬ್ಬಿನ ರುಬ್ಬಿದ ತೊತ್ತಿನ ತುತ್ತಿನದು ಎಂಥ ಅಮೃತ ರುಚಿ, ಎಂಥ ಗೆಲುವಿನ ಶಿಖರ ಮುಗಿಲೆತ್ತರ ಈಜಿಪ್ಟಿನ ಪಿರಮಿಡ್ಗಳದು, ಕಡಲು ಒಡಲಲ್ಲಿ ಮುಳುಗಿದ ಮೊದಲೇ ದ್ವಾರಕಾ ನಗರಗಳದು, ಮುರಿದ ಬಾಬರಿ ಮಸೀದಿಯದು, ತೂಗದೆ ಬಿಟ್ಟ ಅಯೋಧ್ಯ ರಾಮನ ಅನಾಥ ತೊಟ್ಟಿಲಿನದು. ಅಗದಷ್ಟು ಆಳದಲ್ಲಿ ಅರಿಯುತ್ತಲೇ ಇರಬಹುದಲ್ಲಿ ನಲದಾಳದಲ್ಲೋ ಕಾಲ ನೆಲಕ್ಕೆ ಏರಿಸಿದ ನೆತ್ತರ ಅಂತರಗಂಗೆ, ಕುಂಭಮೇಳ ಮಜ್ಜನಕ್ಕೆ, ಭೀಮ ದುರ್ಯೋಧನರ ವಿಭತ್ಸ ಕಾಳಗಕ್ಕೆ. ನನ್ನೆದೆಯ ನಾನೇ ಬಗೆದೆ ಬೇರೆಲ್ಲಿತ್ತು ಇನ್ನೊಂದು ಬಗೆ ಇದರ ಹೊರತು. ಅಲ್ಲೂ ಎಷ್ಟೊಂದು ಅಸ್ಥಿ ಪಂಜರಗಳು, ಎಲೆಯದು ತರಗೆಲೆಯದು ಚಿಗರೆಲೆಯದು. ತರಗೆಲೆಯ ಎದೆಗೀತ ಮರೆತು ನನ್ನೆದೆ ಎದೆಗೀತ ಕೆದೆಗೊಟ್ಟೆ. ತೊಗಲ ಬಾವಲಿ ಚಿತ್ಕಾರ ಒಳಗೋ ಹೊರಗೋ ಎಚ್ಚರವೋ ಬೆಚ್ಚರವೋ ಅದೋ ಅಲ್ಲಿ ಎದುರಿಗೆ ಕಣ್ಣೆದುರಿಗೆ ಶಬ್ದ ಬಿಡಿಸಿದ ಛತ್ರವೋ ಚಿತ್ತಕ್ಕೆತ್ತಿದ ಶಿಲ್ಪವೋ. ಅಲ್ಲಿತ್ತು ನನ್ನ ಗೋರಿಯ ನಕ್ಷೆ ಬಿಡಿಸಿ ಬಿಡುಗಣ್ಣಾದೆ. ರೆಕ್ಕೆ ಕನಸುಗಳ ಹೊತ್ತು ಹೂಬನಗಳ ಹಾಯುವ ಹಕ್ಕಿಗೆ ಆ ಸೂಕಿಗೆ ಎರವ ಅಣೆಗೆರೆ ಬರೆದು ತಟ್ಟ ಕಾಡಿನ ದೈತ್ಯ ಮರಗಳ ರೆಂಬೆ ಕೊಂಬೆಯ ಶಿಲುಬಿಗೆ ತಲೆ ಕೆಳೆದು ಜಡಿದು ಜೋಡಿಸಿ ಜೊತಾರಿಸಿ ನೆಲನೆರಳ ನಿಗೂಢ ದೇನಿಸುವ ಗೋರಿಯ ದಾರಿ. ನೋಡಲಾಗದೆ ಮುಚ್ಚಿ ಒಳಗನ್ನು ತೆರೆದೆ ಹೊರಗಣ್ಣು. ನಗರ ಮಧ್ಯೆ ಹೈಟೆನ್ಷನ್ ಕಂಬಿಜಾರಗಳ ಕೃಪೆಗಿಟ್ಟಿಸಿ ಬೆಳೆದ ಕೊಂಬೆಯೂ ಅಲ್ಲದ ರೆಂಬೆಯೂ ಇಲ್ಲದ ಕಾಯಿಲ್ಲದ ಹಣ್ಣಿಲ್ಲದ ನೀಲಗಿರಿ ಮರಗಳ ಕಾಂಡ ಕಟ್ಟಿ ರೆಂಬೆಗಳ ಜ್ಯೋತಿ ಬಿದ್ದಿವೆ ಸಾವಿರ ತೊಗಲಕ್ಕೆ ಪಾವಲಿದು. ವಿಕಾಸದ ಆದಿ ಕವರಡದಾಗ ಬಿಟ್ಟು ಬರಲೇಬೇಕಾಗಿ ಬಿಟ್ಟು ಬಂದ ದೊಡ್ಡವನ ಕುಲ ಬಳಗ.
ಈಗ ನಿಚ್ಚಳ ತಳತಳ ನನ್ನ ಗೋರಿಯ ದಾರಿ, ನನ್ನ ಜೊತೆಗಿರುವವರದು. ಹೇಳಲೇಬೇಕೀಗ ನನ್ನವರೆಲ್ಲಿದ್ದಾರೋ ಹುಡುಕಿ, ನನ್ನವರೆಲ್ಲಿದ್ದಾರೋ ಹುಡುಕಿ ತೋರಿ ಯಾರಾದರೂ ಸರಿ ದಾರಿ. ಮುಪ್ಪುಗಣ್ಣವರಿರಲಿ ಚಿಗುರುಗಣ್ಣವರಿರಲಿ, ನನ್ನ ಒಡ ಹುಟ್ಟಿದವರ ಜತೆಗೂಡಿದವರು ಇರುವ ಎಡೆಗೆ ದನಿಗೊಡುವವರು ಇಲ್ಲ. ದಿಕ್ಕು ತೋರಬಹುದಾದ ಎದೆದನಿಗೂ ಕಿವುಡು. ಹೀಗಾಗಿ ಈ ದಾರಿ ಆ ದಾರಿ, ದಾರಿ ಎಲ್ಲದ ದಾರಿ ಹುಡುಕಿದರು ಎಲ್ಲಿದೆ ದಾರಿ. ಆಗ ಕೇಳಿಸಿತು ಅದೇ ಭ್ರೂಣ ಕನವರಿಕೆ, ಬೂದಿ ಗರ್ಭದ ಉರುವು ಹುಟ್ಟು ಚಟ್ಟಗಳಿಂದ. ಕಿವಿಗೊಟ್ಟೆ ಎದೆಗೊಟ್ಟೆ ಕೊಟ್ಟೆ ಕೊಟ್ಟೆ ಇದ್ದದೆಲ್ಲವನ್ನು ಕೊಟ್ಟು ಇಲ್ಲದಡೆಯ ಚಾಕರನಾದೆ. ಕೇಳಿಸಿತು ಚಿಗುರಲೆ ಮಾತು, ನಮ್ಮಮ್ಮ ಚಿಗುರಮ್ಮ, ನಮ್ಮಮ್ಮ ಚಿಗುರಮ್ಮ ಎಲೆಯಮ್ಮ ಹೂತೇರಿಗೆ ನಡಮುಡಿಯಾದವಳು. ಹೂವು ಈಚಾಗಿ ಪೀಚಾಗಿ ಕಾಯಾಗಿ ಹಣ್ಣಾಗುವವರೆಗೂ ಕಣ್ಣಾಗಿ ಕಾದವಳು. ಎರುವ ತಾಯಿ ಕೂಸೆರಡಕ್ಕೂ ತಾನೇ ತೊಟ್ಟಿಲಾಗಿ ತೊಟ್ಟಿಲಾಡಿಸಿದವಳು ಕಾಣಿಯಾಗಿದ್ದಾಳೆ. ಎಲ್ಲೋ ಕದಳಿಯಲ್ಲೆಲ್ಲೋ ದಿಕ್ಕು ಹುಡುಕುವ ಅಕ್ಕನಾಗಿ ಅಂಡನೆಯುತ್ತಿದ್ದಳಂತೆ. ನನ್ನಕ್ಕ ಇಲ್ಲಿಯಕ್ಕ ನೋಡಿ ಬಂದವಳಂತೆ. ಏಳು ಬಾ ಬಸವಣ್ಣ, ಏಳು ಬಾ ಬಸವಣ್ಣ, ಕೋಲೆ ಬಸವಣ್ಣ, ಬೀದಿ ಬಸವಣ್ಣ, ನಿನ್ನ ಗೋರಿಯ ದಾರಿಯೇ ಆ ನನ್ನ ಎತ್ತವಳದು ಅಂತೆ. ದಾರಿ ತೋರುವಿಯ ನನ್ನ ಎತ್ತವ ಇರುವಲ್ಲಿಗೆ, ಕಂಪು ಸೂಸುವ ಮಲ್ಲೆ ಇರುವಂತೆ ಇರುವಲ್ಲಿಗೆ. ಹೇಳಲೇನೊಂದು ತೋರದೆ ಗರಬೆಳೆದು ನಿಂತಿದ್ದೆ. ದಾರಿ ತೋರಲೇಬೇಕೆ ಈಗ ನಾನು ನೀವು ಯಾರೋ ಯಾರಾದರಾಗಿರಲಿ. ಆ ಗೋರಿ ತರೆಗೆಲೆ ಮೂಲ ಆಲಕುಲಗಳ ದಟ್ಟ ನೆಲನಡ ಧ್ಯಾನಕ್ಕೆ ಯಾರೂ ಬರಲಿಲ್ಲ ನೆರವಿಗೆ. ಇರುವೊಂದು ಬೇಕಲ್ಲ ಉಳಿವಿಗೆ, ಜೀವ ಕದಳಿಗೆ. ನಾನೇ ಮುಂದಾಗಿ ಆ ದೊಡ್ಡವನ ಕಣ್ಣುಗೂಡಿನಲ್ಲಿ ಅಚ್ಚ ಚಿತ್ತಾರವಾಗಿದ್ದ ಆ ಆಲ ನೆಲನಡ ಚಿತ್ರಗಳ ಬಗೆಯ ತೊಡಗಿದೆ ಬೆರಳ ಹಾರೆ ಹಲುಬುಗಳಿಂದ. ಬೇಕೇ ಬೇಕಲ್ಲ ನನಗೂ ಒಂದು ಇರುವು. ಆ ನನ್ನ